ಹೀಗೆ ಒಂದು ಸತಿ ಅಣ್ಣವರು ತಮಿಳುನಾಡಲ್ಲಿ ವಾಸ ಇದ್ದರು. ಅವರು ಅಲ್ಲಿಂದ ಇಲ್ಲಿ ಚಿತ್ರ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದ್ಬಿಟ್ಟು ಅಲ್ಲಿಂದ ಫ್ಲೈಟಲ್ಲಿ ಬಂದರು. ನಾನು ಇಲ್ಲಿಂದ ಬೆಂಗಳೂರಿಂದ ಏರ್ಪೋರ್ಟ್ಗೆ ಹೋಗಿ ಅವ್ರನ್ನ ಕರ್ಕೊಂಬರ್ಬೇಕು ಅಂತ ಹೋಗಿದ್ದೆ. ಆವತ್ತಿನ ದಿವಸ ಏನು ಅಂದರೆ ಪುನೀತ್ ರಾಜ್ಕುಮಾರ್ ಅವರು ಅವ್ರ ಜೊತೆ ಬಂದಿದ್ದರು. ಅವ್ರಿಗೆ ಆವಾಗ 7 ವರ್ಷನೋ 6.5 ವರ್ಷನೋ ಇರ್ಬೋದು ಅಷ್ಟೇ. ಏರ್ಪೋರ್ಟಲ್ಲಿ ಆಚೆ ಬಂದ ತಕ್ಷಣ ಆ ಒಂದು ಜಾಗ ಇದರಲ್ಲಿ ಅಂಗಡಿಗಳೆಲ್ಲ ಇರ್ತವಲ್ಲ, ಆ ಅಂಗಡೀಲಿ ಒಂದು ಟೆಡ್ಡಿ ಬೇರ್ ಗೊಂಬೆ ನೋಡ್ಬಿಟ್ಟು ಪುನೀತ್ ಅವರು ಅದನ್ನು ಕೊಡಿಸ್ಕೊಡಿ ಅಂತ ಅಣ್ಣವ್ರು ಕೇಳಿದ್ರು. ಅಣ್ಣವರು ಜೋಬಿಗೆ ಹಿಂಗಂತಾರೆ, ಜೋಬಲ್ಲಿ ಏನೂ ಇಲ್ಲ, ನಾನು ಅಲ್ಲಿ ಕಾಯ್ತಾ ಇದ್ದೀನಿ ಅವ್ರನ್ನ, ನನ್ನನ್ನು ಕೇಳ್ತಾರೆ ಅಪ್ಪಾಜಿ ಆ ಗೊಂಬೆ ಬೇಕಂತೆ, ಅದಕ್ಕೆ ಕಾಸಿದ್ಯಾ ಅಂತ. ಆ ಗೊಂಬೆ ಬೆಲೆ ಆವತ್ತಿನ ದಿವಸಕ್ಕೆ 900 ರೂಪಾಯಿ ಅಲ್ಲಿ ಏರ್ಪೋರ್ಟಲ್ಲಿ. ಆಚೆ ಕಡೆ ಅದು ಕಡಿಮೆನೇ, ಏರ್ಪೋರ್ಟಲ್ಲಿ ಅದು ಜಾಸ್ತಿ. ನನಗೆ ಇಲ್ಲ ಅಂತ ಹೇಳೋದೇನೋ ಹೇಳಿಬಿಟ್ಟೆ, ನನ್ನ ಹತ್ರ ಅಷ್ಟು ಹಣ ಇಲ್ಲ ಅಂತ ಹೇಳಿಬಿಟ್ಟೆ. ಯಾಕೆ ಕೇಳಬಾರ್ದು ಅಂಗಡಿಯವ್ರ ಹತ್ರ ಹೋಗಿ ನಾನು ತಿರ್ಗಾ ತಂದುಕೊಡ್ತೀನಿ ಕೊಡ್ರಿ ಆ ಗೊಂಬೆನ ಅಂತ ಹೋಗಿ ಕೇಳಿದೆ. ಅವರು ಕೈ ಮುಗಿದು ಕೊಟ್ಬಿಟ್ರು, ಆಯಿತು ಇದು ಬೆಲೆ ಇಷ್ಟು ಸರ್ ನೀವು ತಂದುಕೊಡ್ಬಿಡಿ, ತಂದುಕೊಡದೇ ಇದ್ರೂ ಪರವಾಗಿಲ್ಲ ಅಂತ. ಅದೇ ಸುದ್ದಿನ ಬಂದು ಅಕ್ಕವ್ರಿಗೆ ಹೇಳಿದೆ ಈ ಥರ. ಅಕ್ಕವ್ರು ಆಗಿಂದಾಗಲೇ ಆ ಒಂದು 900 ರೂಪಾಯಿ ಹಣ ಕೊಟ್ಬಿಟ್ಟು ತಿರ್ಗಾ ನನ್ನ ವಾಪಸ್ ಕಳಿಸಿ ಅವರಿಗೆ ಹಣ ಕೊಡಿಸಿದ್ರು. ಈ ಥರ 900 ರೂಪಾಯಿ ಮಗನಿಗೆ ಒಂದು ಗೊಂಬೆ ಕೊಡಿಸೋಕ್ಕೆ ಅವ್ರ ಜೋಬಲ್ಲಿ ದುಡ್ಡಿರ್ತಿರ್ಲಿಲ್ಲ ಆಗಿನ ಕಾಲದಲ್ಲಿ. ಇದು ಅವರ ಸರಳತೆಗೆ ಇನ್ನೊಂದು ಕತೆ. ಶೂಟಿಂಗ್ ಏನೂ ಇರಲಿಲ್ಲ, ಆರಾಮಾಗಿ ಸದಾಶಿವನಗರದ ಮನೇಲಿ ಕುಂತಿದ್ದರು. ನಾನು ವಾಡಿಕೆ ಥರನೇ ಬೆಳಗ್ಗೆ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ ಅವರು ಒಂದು ಪ್ರಜಾವಾಣಿ ಪತ್ರಿಕೆಯನ್ನು ಓದ್ತಾಯಿದ್ರು. ನಾನು ಅಲ್ಲೇ ಪಕ್ಕದಲ್ಲಿ ನಿಂತಿದ್ದೆ. ಇದ್ದಕ್ಕಿದ್ದಂಗೆ ಏನಾಯಿತೋ ಏನೋ ಗೊತ್ತಿಲ್ಲ. ಅಕ್ಕವ್ರನ್ನ ಒಂದು ಸತಿ ಬಂದು ಕೇಳಿದ್ರು, ಪಾರ್ವತಿ ನಾನು ಈ ಟೇಬಲ್ ಮೇಲೆ ದುಡ್ಡು ಜೋಡಿಸಿದರೆ ಅದು ಎಷ್ಟು ದುಡ್ಡು ಹಿಂಗಿರ್ತದೆ ಅಂತ ನೋಡ್ಬೇಕಣ್ಣಮ್ಮ ಅಂತಂದರು. ಅಷ್ಟೇ ತಾನೇ ನೋಡಿರಂತೆ ಕೂತ್ಕೊಳ್ಳಿ ಅಂತಂದ್ಬಿಟ್ಟು ಅಕ್ಕ ಏನು ಮಾಡಿದ್ರು, ಆ ಟೀಪಾಯ್ ಮೇಲೆ ಈ 100 ರೂಪಾಯಿ ಕಂತೆಗಳನ್ನ ಒಂದಷ್ಟು ಜೋಡಿಸಿದ್ರು. ಅಣ್ಣವರು ಹಂಗೇ ಎದ್ದು ನಿಂತ್ಕೊಂಬಿಟ್ರು ಕೈ ಮುಕ್ಕೊಂಡು, ಲಕ್ಷ್ಮೀ ಕಣಮ್ಮ ಲಕ್ಷ್ಮೀ. 3 ಪ್ರದಕ್ಷಿಣೆ ಬಂದರು ರೀ. ಅದನ್ನ ನೋಡಿಬಿಟ್ರೆ ಯಾರು ಎಷ್ಟು ಕೋಟಿ ಇದ್ದರೂ ಸರಿ ಆ ಥರ ದುಡ್ಡು ನೋಡದೇ ಇದ್ದಂಥ ಮನುಷ್ಯ ಅಂದರೆ ಅಯ್ಯಪ್ಪನೇ. 3 ಪ್ರದಕ್ಷಿಣೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಕಾಪಾಡಮ್ಮ ಕಾಪಾಡಮ್ಮ ಅಂತ ಕೇಳಿಕೊಂಡ್ರು. ಈ ಒಂದು ಘಟನೆನೂ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಒಂದು ಸತಿ ನಾವು ಈ ನಂದಿ ಬೆಟ್ಟಕ್ಕೆ ಒಂದು ಚಿತ್ರನ ತೆಗಿ, ಯಾವುದು ಚಿತ್ರ ಅದು, ಗೌರಿಶಂಕರ್ ಅವರ ಮಿಸಸ್ ಅವ್ರ ಜೊತೆ ಒಂದು ಪಿಕ್ಚರ್ ಮಾಡಿದ್ರು. ಆ ಚಿತ್ರದ ಒಂದು ಹಾಡಿನ ಒಂದು ಇದನ್ನು ತುಣುಕನ್ನೆಲ್ಲ ಪೂರ್ತಿ ತೆಗೆದು ಅಲ್ಲಿಂದ ಹೊರಟ್ರಿ. ಆ ಬೆಟ್ಟ ಇಳಿದು ನಾವು ಕೆಳಗಡೆ ಬರೋವಾಗ ಆ ಜನ ನಿಂತಿದ್ರು ಅಂದರೆ ಎತ್ತಿನ ಗಾಡಿಗಳು ಕಟ್ಕೊಂಬಂದು ನಿಂತುಬಿಟ್ಟವ್ರೆ. ಏನು ರೋಡ್ ಪೂರ್ತಿ ಸೈಕಲ್ ಬೀಳಿಸ್ಬಿಟ್ಟವ್ರೆ, ಕಾರೇ ಮುಂದಕ್ಕೆ ಹೋಗಲ್ಲ ರೀ. ಏನವ್ರದ್ದು ಕೋರಿಕೆ? ಅಣ್ಣವ್ರನ್ನ ಒಂದು ಸತಿ ಕಣ್ಣಾರೆ ನೋಡ್ಬೇಕ್ರಿ, ಇಳಿಸ್ರಿ ಕಾರಿಂದ ಕೆಳಗೆ ಇಳಿಸ್ರಿ, ಇಷ್ಟೇ ಅವ್ರು ಕೇಳೋರು. ಅಣ್ಣವರು ಡೋರ್ ತೆಗೆದು ಅವರು ಆ ಕಾರಿನ ಮೇಲುಗಡೆ ಹೆಗಲು ಹೋಗಿ ಆ ಹೆಗಲನ್ನು ಕೈಯಿಂದ ಹಿಂಗೆ ಮುಗಿದ್ಬಿಟ್ಟು, ಆಯಿತು ನಾನು ನಿಮ್ಮ ಆಭಾರಿ, ನಿಮ್ಮ ನೀವೆಲ್ಲ ನನಗೆ ಅಭಿಮಾನಿ ದೇವರುಗಳು, ದಯಮಾಡಿ ನನಗೆ ಜಾಗ ಮಾಡಿಕೊಡಿ, ನಾನು ಇನ್ನು ಇಲ್ಲಿಂದ ಬೆಂಗಳೂರಿಗೆ ಹೋಗಬೇಕು, ದಯಮಾಡಿ ಜಾಗ ಮಾಡಿಕೊಡಿ ಅಂತ ಕೇಳಿದಾಗ ಆ ಜನ ಎಷ್ಟು ಸಂತೋಷದಿಂದ ಆ ಸೈಕಲ್ಗಳು ಎತ್ತಿನ ಗಾಡಿಗಳು ಅಡ್ಡ ಕಟ್ಟಿದ್ದೆಲ್ಲ ಎತ್ಕೊಂಡು ಹೋಗ್ಬಿಟ್ರು ಅಂದರೆ ಅದನ್ನು ನೆನೆಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ಅಂತ ಅವ್ರ ಹತ್ರ ಅವ್ರ ಬಗ್ಗೆ ಹೇಳೋದು ಅಂತಂದರೆ ಸಾಲದು ರೀ. ನೀವಿಗೆ ಎಷ್ಟು ಬೇಕಾದ್ರೂ ಅವ್ರನ್ನ ಹೇಳ್ತಾನೇ ಇರ್ಬೋದು. ಆ ಥರ ವ್ಯಕ್ತಿ, ಆ ಥರ ಜನ, ಆ ಥರ ಒಂದು ಮೇರು ನಟ ನಿಂತು ಜನಗಳ ಮುಂದೆ ಮಾತಾಡಬೇಕು ಅಂದರೆ ಆ ಜನ ದೇವರಿಗಿನ್ನ ಜಾಸ್ತಿ ಭಕ್ತಿಯಿಂದ ಕೈ ಮುಗಿದು ನಿಂತಿರೋರು.
ಆ ಥರ ಕಂಡಂಥ ವ್ಯಕ್ತಿ ನನ್ನ ಒಂದು ಇದರಲ್ಲಿ ಸರ್ವೀಸಲ್ಲಿ ಪೂರ್ತಿ ಆ ಒಬ್ಬ ವ್ಯಕ್ತಿ ಬಿಟ್ರೆ ಇನ್ಯಾರೂ ಇಲ್ಲ ಅವರ ಥರ ನಾನು ಇನ್ನೊಂದು ಸತಿ ನೋಡೋಕಾಗುತ್ತಾ ಆ ಥರ ಅನ್ನೋ ಒಂದು ಯೋಚನೆಯಲ್ಲೇ ಕಾಲ ಕಳೀತಾ ಇದ್ದೀನಿ ಎಷ್ಟು ಮಗುವಿನ ಥರ ಮನಸ್ಸು ಅಂದರೆ ಅವ್ರದ್ದು ಯಾರಿಗೂ ಜೋರು ಮಾತಲ್ಲಿ ಮಾತಾಡಿದ್ದು ನನ್ನ ಕಣ್ಣಲ್ಲಿ ನನ್ನ ಸರ್ವೀಸಲ್ಲಿ ನೋಡಲಿಲ್ಲ ಬಾಪ ಇಲ್ಲಿ ಏನಾಯ್ತಪ್ಪ ಏನಪ್ಪ ಈ ರೀತಿಯೇ ಮಾತಾಡೋರೆ ಹೊರತು ಮನೆ ಕೆಲಸದವ್ರನಿಂದ ಹಿಡಿದು ಎಲ್ಲರ ಹತ್ರನೂ ನಾವು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಿದ್ದು ವಜ್ರೇಶ್ವರಿ ಮೂವೀಸಿಂದ ಅವ್ರನ್ನ ಆಚೆ ಕರ್ಕೊಂಬಂದರೆ ಅಲ್ಲಿಂದ ತಿರ್ಗಾ ನಾವು ಚಾಮುಂಡೇಶ್ವರಿ ಸ್ಟುಡಿಯೋ ಹೋಗ್ತಿದ್ವಿ ಆಮೇಲೆ ಪ್ರಕಾಶ್ ಪ್ರಸಾದ್ ಕಲರ್ ಲ್ಯಾಬ್ಸ್ ಹತ್ರ ಹೋಗ್ತಿದ್ವಿ ಇಲ್ಲೆಲ್ಲರೂ ಎಷ್ಟೋ ಜನ ಟೆಕ್ನಿಷಿಯನ್ಸು ದೇವ್ರ ಥರ ಅವ್ರ ಕಾಲು ಬೀಳೋಕೋರು ಇಲ್ಲ ನೀವು ಆ ಥರ ಎಲ್ಲ ಮಾಡಬೇಡಿ ನೀವು ನನಗಿನ್ನ ದೊಡ್ಡ ಕಲಾವಂತರು ನೀವು ನಾವು ಮಾಡೋವಂಥ ಒಂದು ಕೆಲಸನ ಅಷ್ಟು ಅಚ್ಚುಕಟ್ಟಾಗಿ ನಾಲ್ಕು ಜನಕ್ಕೆ ತೋರಿಸ್ತೀರ ನಿಮ್ಮಂಥ ಜನ ಇರೋದಕ್ಕೆ ನಮಗೆ ಈ ನಾಲ್ಕು ಜನ ನೋಡೋದು ನೀವೇ ಮುಖ್ಯ ಅಂತ ಎಷ್ಟು ಆ ಒಂದು ಸರಳ ಮನತೆಯಿಂದ ಮಾತಾಡೋರು ಅಂದರೆ ಯಾವೊಂದು ನಾವು ಇವಾಗ ಆಡಿಯೋ ಅಥವಾ ಈ ಡಬ್ಬಿಂಗು ಕಾರ್ಯಕ್ರಮಕ್ಕೆ ಹೋದ್ರೂ ಅಲ್ಲಿರೋ ಒಂದು ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಸ್ಗೂ ಕೈ ಮುಗಿದು ಇವರು ಒಳಗಡೆ ಹೋಗಿ ನಿಂತು ಇವ್ರ ಕಾರ್ಯಕ್ರಮ ಮುಗಿಸಿ ಆಚೆ ಬರೋವಾಗ ತಿರ್ಗಾ ಅದಕ್ಕೆಲ್ಲ ಕೈ ಮುಗಿದು ಅಲ್ಲಿರೋ ಜನಗಳಿಗೆಲ್ಲ ಕೈ ಮುಗಿದು ಆಚೆ ಬರೋವಂಥ ವ್ಯಕ್ತಿನ ನಾನು ಯಾವತ್ತೂ ಇನ್ನು ಮುಂದೆ ಕಾಣ್ತೀನೋ ಇಲ್ಲ ಇವತ್ತಿನ ದಿನದ ಚಿತ್ರಪಥದಲ್ಲಿ ನಟನೆ ಮಾಡ್ತಾ ಇರೋಂಥವ್ರು ಈ ರೀತಿ ಒಂದು ಭಾವನೆ ಇಟ್ಕೊಂಡಿದ್ದಾರಾ ಅಂತ ಒಂದು ನಾನು ಇವತ್ತೂ ಪ್ರಶ್ನಾತೀತವಾಗಿ ಉಳಿದಿದ್ದೆ